ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ರೂಪಾಯಿನ ಗೋಡಸ್ ವ್ಲಾಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ಈ ವ್ಲಾಗಲ್ಲಿ ನಾವು ಹಾಸನಾಂಬ ದೇವಿ ದರ್ಶನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹಾಸನಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಕುಣಿಗಲ್ಲಿಂದ 8:30ಗೆ ಟ್ರೈನ್ ಇದೆ, ಸೋಲಾಪುರ ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಏನೇನಾಗುತ್ತೆ, ಎಷ್ಟು ಅವರ್ ಜರ್ನಿ ಆಗುತ್ತೆ ನಮ್ದೂ, ಮತ್ತು ಈಗೆಲ್ಲ ಸುಮಾರು ಜನಕ್ಕೆ ಗೊತ್ತಾಗಿದೆ ಹೆಂಗೆಂಗೆ ಇರುತ್ತೆ ಸಿಚುವೇಶನ್ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೂಡ ಅಪ್ಡೇಟ್ ಮಾಡ್ತೀವಿ. ಇವಾಗ ನಾನು, ಸಂಪ್ರೀತಾ, ಸಂಪ್ರೀತಾರ ತಂಗಿ, ಮತ್ತು ನಮ್ಮ ದೊಡ್ಡತ್ತೆ ಅವ್ರ ಮಗಳು, ಮತ್ತು ಅವ್ರ ಊರವ್ರ ಒಂದು ಹುಡುಗಿ, 5 ಜನ, ಮತ್ತು ಸಂಪ್ರೀತನ ಮಗಳು, ಸಂಪ್ರೀತನ ತಂಗಿ ಮಗ, ಇಷ್ಟು ಜನ ನಾವು ಹೋಗ್ತಾ ಇದ್ದೀವಿ ಟ್ರೈನಲ್ಲೇ. ಸಂಪ್ರೀತಾ, ಸಂಪ್ರೀತಾ ತಂಗಿ ಇಬ್ಬರು ಬ್ಯಾಂಗ್ಳೂರಿಂದನೇ ಟ್ರೈನಲ್ಲಿ ಬಂದಿದ್ದರು. ಅಲ್ಲಿ 7:30ಗೇನೋ ಟ್ರೈನ್ ಇದೆ ಚಿಕ್ಕಬಾಣ್ವಾರಯಿಂದ, ಅಲ್ಲಿಂದ ಹತ್ಕೊಂಡು ಬಂದಿದ್ದರು. ನಾವು ಕುಣಿಗಲ್ಲಲ್ಲಿ 8:30ಗಿತ್ತು. ನಾನು ತಿಂಡಿಯೆಲ್ಲ ಕಟ್ಸ್ಕೊಂಡು ಹತ್ಕೊಂಡು ಟ್ರೈನಲ್ಲೇ ತಿಂಡಿಯೆಲ್ಲ ತಿನ್ಕೊಂಡು ಬಂದ್ವಿ. ಬಸ್ಸಲ್ಲಿ ಕೂಡ ಹೋಗ್ಬೋದು, 2.5 ಅವರ್ ಜರ್ನಿ ಆಗುತ್ತೆ ನಮ್ಮ ಕುಣಿಗಲ್ಲಿಂದ, ಬಟ್ ಟ್ರೈನಲ್ಲಿ ಅಷ್ಟು ಫ್ರೀಯಾಗಿ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಹಾಗಾಗಿ ಟ್ರೈನೇ ಚೂಸ್ ಮಾಡಿಕೊಂಡು ಟ್ರೈನಲ್ಲೇ, ಮಕ್ಕಳೆಲ್ಲ ಇರ್ತಾರಲ್ಲ ಅಂದ್ಬಿಟ್ಟು ಟ್ರೈನಲ್ಲೇ ಬಂದ್ವಿ. ಒಂದು 8:30ಗೆ ಅಲ್ಲಿ ಹತ್ತಿದ್ವಿ. ಇಲ್ಲಿ 10:40 ಅಷ್ಟರಲ್ಲಿ ನಾವು ಹಾಸನಾಗ ಬಂದು ರೀಚ್ ಆದ್ವಿ. ರೈಲ್ವೆ ಸ್ಟೇಷನಿಂದ ಆಚೆ ಬರ್ತಿದ್ದಂಗೆ ನಮಗೆ ಆಟೋಗಳೆಲ್ಲ ಸುಮಾರು ನಿಂತಿರುತ್ತೆ, ಬಟ್ ಎಲ್ಲ 30 ರುಪೀಸ್ ಸೀಟ್ ಕೇಳ್ತಾ ಇದ್ರು. ಮತ್ತು ಸ್ವಲ್ಪ ಮುಂದೆ ಬಂದ್ವಿ, ಆಮೇಲೆ 20 ರುಪೀಸ್ ಸೀಟ್ ಹೇಳಿದ್ರು ಅಂತ ಹೇಳ್ಬಿಟ್ಟು 5 ಜನನು ಒಂದೇ ಆಟೋದಲ್ಲೇ ಕರ್ಕೊಂಡು ಹೋದ್ರು. ಇವಾಗ ನಾವು ಹಾಸನಾಂಬ ದೇವಿ ದರ್ಶನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಹಾಸನದಲ್ಲಿದ್ದೀವಿ ಪ್ರೆಸೆಂಟು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹಾಗಾಗಿ ಇಲ್ಲಿ ಹೆಂಗಿರುತ್ತೆ ಏನು ಸಿಚುಯೇಷನ್ ಒಂದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ನನ್ನ ಮಗನ ಕರ್ಕೊಂಬರಲಿಲ್ಲ. ಸಂಪ್ರೀತ ಅವರೆಲ್ಲ ನಾವು ಕರ್ಕೊಂಬರ್ತೀವಿ, ಮಕ್ಕಳೆಲ್ಲ ಆಟ ಆಡ್ತಾರೆ, ಕರ್ಕೊಂಬ ಅಂದರು. ಬಟ್ ನನ್ನ ತಮ್ಮ ಕಳಿಸ್ಕೊಡ್ಲಿಲ್ಲ, ಬೇಡ ಅಷ್ಟು ರಶ್ ಇರುತ್ತೆ ಎಲ್ಲ, ಆಲ್ರೆಡಿ ಹೇಳ್ತಾ ಇದ್ದಾರೆ 6 ಅವರ್ಸ್ 8 ಅವರ್ಸ್ ಜರ್ನಿ, ದರ್ಶನ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತ. ಅವ್ನು ಕರ್ಕೊಂಡು ಹೋಗೋದೇನು ಬೇಡ, ನೀನು ಹೋಗ್ಬಿಡ್ಬ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಬಂದಿದ್ದೆ. ಅವಳು ಎಲ್ಲರೂ ಕರ್ಕೊಂಬಂದ್ಮೇಲೆ ನನಗೂ ಕರ್ಕೊಂಬರ್ಬೇಕು ಅಂತ ಟ್ರೈನಲ್ಲೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ನಿಜವಾಗ್ಲೂ ಅವ್ರಿಗೆ ಕರ್ಕೊಂಬರ್ದಿದ್ದೇನೆ ಬೆಸ್ಟು ಅಂತ ಅನ್ನೋ ಥರ ಅನ್ನಿಸ್ತು. ಇದೆಲ್ಲನೂ ಕೂಡ 1000 ರುಪೀಸ್ ಟಿಕೆಟಿಗೆ ಕ್ಯೂ ನಿಂತಿದ್ರು. ಅಂದವೇ ಹೋಗ್ಬೇಕಾದ್ರೆ ಹಂಗೇನೆ ನೋಡ್ಕೊಂಡು ಹೋದ್ವಿ. ಅವರೆಲ್ಲ, ಸಂಪ್ರೀತ್ ಅವರೆಲ್ಲ ಆಲ್ರೆಡಿ ಸುಮಾರು ಸಾರಿ ಬಂದಿದ್ದರು. ಹೋದ ಸಾರಿ ಅವ್ರ ಅಮ್ಮ ಇಲ್ಲೇ ಹೋಮ್ ಗಾರ್ಡ್ ಆಗಿದ್ರು ಅಂತ ಹೇಳ್ಬಿಟ್ಟು ಅವರಿಗೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟಿದ್ರಂತೆ, ದರ್ಶನ ಎಲ್ಲ ಬೇಗ ಆಗಿತ್ತು ಅಂತ ಹೇಳ್ಬಿಟ್ಟು. ಅವರು ಅದೇ ಮೈಂಡ್ ಸೆಟಲ್ಲಿ ಹಂಗೆ ಇರುತ್ತೆ, ಜಾಸ್ತಿ ಜನ ಇರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ಜನ, ತುಂಬ ಕ್ರೌಡ್ ಇತ್ತು. ನೆನ್ನೆ ಮೊನ್ನೆ ಎಲ್ಲ ಆಲ್ರೆಡಿ 24th ಸ್ಟಾರ್ಟ್ ಆಗಿದೆ, ನವಂಬರ್ 3 ತನಕನೂ ಇದು ಇರುತ್ತೆ ದರ್ಶನಕ್ಕೆ ಅವಕಾಶ. ಇಲ್ಲಿ 4 ಕಂಪಾರ್ಟ್ಮೆಂಟ್ಸ್ ಥರ ಇರುತ್ತೆ, ಅದರಲ್ಲಿ ಒಂದು 7-8 ರೌಂಡ್ಸ್ ಹೋಗಿ ಬಂದು ಹೋಗಿ ಬಂದು ಇರೋದು. ಒಂದು 5 ನಿಮಿಷ ಜರ್ನಿಗೆ ಹತ್ತತ್ರ ಒಂದು 8 ಅವರ್ಸ್ ಹೋಗಿದ್ದೀವಿ ದರ್ಶನ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಹಿಂಗೆ 8 ರೋ ಇತ್ತಲ್ಲ, ಹಿಂಗೆ ಹೋಗಿ ಬಂದು ಹೋಗಿ ಬಂದು. ಹಂಗಾಗಿ ಅಲ್ಲಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇದ್ರಲ್ಲ, ಅವ್ರ ಹತ್ರ ಮಕ್ಕಳನ್ನ ಕೊಟ್ಟಿದ್ರು, ಇಲ್ಲಿ ಬಂದಾಗ ಇಲ್ಲಿ ಇಸ್ಕೊತೀವಿ ಅಂತ ಹೇಳ್ಬಿಟ್ಟು ನೋಡಿದ್ರೆ ಬೇರೆ ಕಡೆ ಬಂದು ಲಾಕ್ ಆಗಿಬಿಟ್ವಿ. ಸೊ ಹಂಗಾಗಿ ಅವರು ಮತ್ತೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವರೆಲ್ಲ ಮಕ್ಕಳನ್ನೆಲ್ಲ ಎತ್ಕೊಂಬಂದು ಕೊಟ್ಟರು. ನಾವು ಹೋಗೋ ಮಧ್ಯದಲ್ಲಿ ಸ್ನ್ಯಾಕ್ಸ್ ಆ ಥರ ಎಲ್ಲ ನಮಗೆ ಬೇಕಂದರೆ ತೊಗೋಬೋದು, ನಾವೇ ಅಮೌಂಟ್ ಕೊಟ್ಟು. ಬಟ್ ಮಜ್ಜಿಗೆ ಮತ್ತು ನೀರನ್ನು ಮಾತ್ರ ಎಲ್ರಿಗೂ ಸಪ್ಲೈ ಮಾಡ್ತಾರೆ, ಮತ್ತು ಹೆಲ್ತ್ ಇಶ್ಯೂ ಏನಾದರೂ ಬಂದರೆ ಡಾಕ್ಟರ್ ಕೂಡ ಇರ್ತಾರೆ. ಆ್ಯಂಡ್ ಇವತ್ತು ಸಿದ್ದರಾಮಯ್ಯ ಅವರು ಬೇರೆ ಬಂದಿದ್ದರು, ಇವತ್ತು ಜಾಸ್ತಿ ಸೆಲೆಬ್ರಿಟಿ ಅವರು ಇವರು VIPಗಳೇ ಬರ್ತಿದ್ರು. ಸೊ ಹಂಗಾಗಿ ನಮಗೆ ದರ್ಶನಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಾವು ಒಳಗಡೆ ಎಂಟ್ರಿ ಆದಾಗ 11 ಆಗಿತ್ತು. ನಾನು ಟೈಮ್ ನೋಡಿಕೊಂಡು ಎಷ್ಟು ಅವರ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು, ಎಲ್ಲ 6 ಅವರ್ಸ್ ಆಗುತ್ತೆ ದರ್ಶನ ಮಾಡೋದಕ್ಕೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು. ನಾವು ಹೋಗಿದ್ದು ಜನ್ರಲಲ್ಲೇ 300 ರುಪೀಸ್ದು 100 ರುಪೀಸ್ದು 1000 ರುಪೀಸ್ದು VIP ಟೋಕನ್ ಇದರಲ್ಲೆಲ್ಲ ಇರುತ್ತೆ. ಬಟ್ ನಾವು ಇದರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಯಾವುದು ತೊಗೊಳ್ಳಿಲ್ಲ. ಬಟ್ ತುಂಬ ಅಂದರೆ ತುಂಬ ಹಿಂಸೆ ಆಗೋಯಿತು ಇವತ್ತಂತೂ. ಆಮೇಲೆ ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಿದ್ರು, 3 ಲಕ್ಷಕ್ಕೂ ಹೆಚ್ಚು ಜನ ದರ್ಶನಕ್ಕೆ ಬಂದಿದ್ರಂತೆ. ನಾವು ದರ್ಶನ ಮಾಡೋಕ್ಕೆ ಹೋದ್ಮೇಲೆ ಮತ್ತೆ ನಾವು ವಾಪಸ್ ಬರಬೇಕಾದ್ರೂ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು, ತುಂಬ ಜನ ಇತ್ತು. ಯಾಕಂದರೆ ಒಂದು 9-12 ದಿನ ಅಷ್ಟೇ ಅಲ್ವಾ ದರ್ಶನಕ್ಕೆ ಕೊಡೋದು, ಹಾಗಾಗಿ ತುಂಬ ಜನ ಇತ್ತು. ಬಟ್ 1000 ರುಪೀಸು ಈ ಥರ 300 ಆ ಥರ ತೊಗೊಂಡಿರೋರೆಲ್ಲ 6 ಗಂಟೆಗೆ ಅವರು ಇಲ್ಲಿಗೆ ಬಂದಿರೋದು. ಬಟ್ ನಮ್ಮ ಜೊತೆನೇ 8:00 ನಮಗೆ ತಾಯಿ ದರ್ಶನ ಆಗಿದ್ದು. ಸೊ ಅವರೂ ಅದ್ರ ಜೊತೆನೇ ಬರ್ತಿದ್ರು, ಮತ್ತು ನಮ್ಮ ಜೊತೆ ಎಲ್ಲ ಎಷ್ಟೋ ಜನ ವಯಸ್ಸಾಗಿರೋರು ಅವರು ಇವರು ಎಲ್ಲ ಇದ್ದರು. ಪಾಪ ಅವರೆಲ್ಲನೂ ಕೂಡ ಬೇಗ ಬೇಗ ಬಿಡ್ತಿಲ್ಲ ಅಂತ, ಪಾಪ ಈ ಬಂದರೆ ವಾಪಸ್ ಹೋಗೋಕ್ಕೆ ಹೋಗಲ್ಲ, ತಿರ್ಗಾ ಅಲ್ಲೇ ಇರೋಕ್ಕೂ ಆಗಲ್ಲ ಅನ್ನೋ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿರುತ್ತೆ. ಹಂಗಾಗಿ ಸಂಪ್ರೀತ ಮತ್ತು ಸಂಪ್ರೀತ ಅವ್ರ ತಂಗಿ ಮಾತ್ರ ಅವರಿಬ್ಬರಿಗೆ ಪಾಪು ಇದೆ ಅಂತ ಹೇಳಿದ್ರು ಅಂದ್ಬಿಟ್ಟು ಸ್ವಲ್ಪ ಮುಂದಕ್ಕೆ ಅವ್ರನ್ನ ಬಿಟ್ಕೊಟ್ರು. ಅವಾಗ ಅನಿಸ್ತಿತ್ತು ಪಾಪು ಕರ್ಕೊಂಬರ್ಬೇಕಿತ್ತೇನು ಅಂತ. ಆದ್ರೂ ಅವನು ಕರ್ಕೊಂಬಂದು ಹಿಂಸೆ ಇಷ್ಟು
ಎಷ್ಟು ಆಗ್ತಿತ್ತು ಅಂದರೆ ಅಷ್ಟು ಹಿಂಸೆ ಆಗ್ತಿತ್ತು. ಸೊ ಹಂಗಾಗಿ ಕರ್ಕೊಂಡು ಹೋಗ್ತಿದ್ದೆ, ಬೆಟರ್ ಅನ್ನಿಸ್ತು. ಈಚೆಯಿಂದ ನೋಡೋಕ್ಕೆ ಚಿಕ್ಕಾಯ್ತೇನೋ ದೇವಸ್ಥಾನ ಅಂತ ಅಂದ್ಕೊಂಡೆ, ಬಟ್ ಒಳಗಡೆ ಬಂದಮೇಲೆ ಇದೆಲ್ಲ ನೋಡಿ ನನಗೆ ಒಂಥರ ಮೈಯೆಲ್ಲ ರೋಮಾಂಚನ ಆದಂಗೆ ಆಗೋಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಆ ಫ್ಲವರ್ದು ಎಕ್ಸಿಬಿಷನ್ ಥರ ಏನೆಲ್ಲ ಮಾಡಿದ್ದಾರೆ. ಈ ಕಳ್ಸೋದಂತೂ ಒಂಥರ ಅಟ್ರಾಕ್ಟಿವ್ ಆಗೇ ಇತ್ತು, ತುಂಬ ಚೆನ್ನಾಗಿ ಫ್ಲವರ್ಸಿಂದ ಡೆಕೋರೇಷನ್ನ ಮಾಡಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಜಸ್ಟ್ ಒಳಗಡೆ ಈಗ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ದೇವ್ರದ್ದು ಗರ್ಭಗುಡಿ ಹತ್ರ ದರ್ಶನ ಮಾಡೋಕ್ಕೆ ಹೋಗೋ ಅಷ್ಟರಲ್ಲೇ 2 hours ಟೈಮ್ ತೊಗೊಂತು. ಅಷ್ಟು ಕ್ರೌಡ್, ಅಷ್ಟು ಜನ, ಬಟ್ ಎಲ್ಲರನ್ನೂ ಬಿಡ್ತಿರ್ತಾರಲ್ಲ, 1000 ಇರೋರ್ದು, ಟೋಕನ್ ಇರೋರು, 300 ಇರೋರ್ದು ಎಲ್ಲ ಬಿಡ್ತಿರ್ತಾರಲ್ಲ. ಸೊ ಹಂಗಾಗಿ ಜನರಲ್ ಇರೋರನ್ನ ಸ್ವಲ್ಪ ಡಿಲೇ ಮಾಡಿಬಿಡ್ತಾರೆ. ಸೊ ಹಂಗಾಗಿ ಲೇಟ್ ಆಗಿಬಿಡುತ್ತೆ. ನಿಮಗೆ ಬೇಗ ಹೋಗಬೇಕು, ಬೇಗ ದರ್ಶನ ಆಗಬೇಕು ಅಂದರೆ ನೀವು ಟೋಕನ್ ತಗೊಂಡು ದರ್ಶನ ಮಾಡೋದೇ ಉತ್ತಮ ಅಂತ ಅನಿಸುತ್ತೆ. ಎಲ್ಲರೂ ಮುಖದಲ್ಲೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಷ್ಟೆಲ್ಲ ಆ್ಯಕ್ಟಿವ್ ಆಗಿ ದೇವ್ರ ದರ್ಶನ ಮಾಡೋದಕ್ಕೆ ಎಷ್ಟು ಖುಷಿಯಾಗಿರ್ತಾರೆ. ಬಂದವಾಗ ಎಲ್ಲರ ಮುಖದಲ್ಲೂ ಅದೇ ಥರ ಖುಷಿ, ಮತ್ತು ಎಲ್ಲರ ಮುಖದಲ್ಲೂ ಕಳೆ ಇರ್ತಿತ್ತು. ಬಟ್ ಇವಾಗಂತೂ ಫುಲ್ ಎಲ್ಲರೂ ಆಲೇ 8 ಗಂಟೆ ಆಗಿದೆ. ಬೆಳಿಗ್ಗೆ ತಿಂಡಿ ಮಾಡಿರೋರಷ್ಟೇ, ಮಧ್ಯಾಹ್ನ ಏನು ಊಟನೂ ಇಲ್ಲ, ಏನೂ ಇಲ್ಲ. ಮಧ್ಯ ಏನಾದರೂ ಅಲ್ಲಿ ಚುರುಮುರಿ, ಸೌತೆಕಾಯಿ ಅದು ಇದು ತಿಂದಿರೋದಷ್ಟೇ ಅಲ್ವಾ. ಸೊ ಹಂಗಾಗಿ ಎಲ್ಲರ ಮುಖನೂ ಬಾಡೋಗಿದೆ ದೇವ್ರ ದರ್ಶನ ಮಾಡೋಷ್ಟರಲ್ಲಿ. ಆದರೂ ದೇವ್ರ ದರ್ಶನ ಮಾಡೋದಕ್ಕೆ ಅಷ್ಟು ಏನು, ದೇವ್ರ ದರ್ಶನ ಮಾಡೋದಕ್ಕೂ ಸ್ವಲ್ಪ ಟೈಮ್ ಕೊಡ್ತಾರೆ. ದೇವ್ರ ಹತ್ರ ದೇವ್ರನ್ನ ನೀಟಾಗಿ ನೋಡೋದಕ್ಕೂ ಟೈಮ್ ಕೊಡ್ತಾರೆ. ಅದೊಂದು ಪುಣ್ಯ ಅಂತಲೇ ಹೇಳ್ಬೋದು. ಅಷ್ಟು ಅರಿಬರಿ ಎಲ್ಲ ಮಾಡಿ ತೆಳ್ಳೋದೆಲ್ಲ ಏನು ಮಾಡಲ್ಲ. ಬಟ್ ಒಳಗಡೆ ಹೋಗಿರೋರು ಈಚೆ ಬರೋ ಅಷ್ಟರಲ್ಲಿ ಮುಖ ದೇವ್ರದ್ದು ಏನು ಕಾಣಿಸೋದೇ ಇಲ್ಲ. ಎಲ್ಲ ರೊಚ್ಚಿಗೆದ್ಬಿಟ್ಟು ಎಲ್ಲ ಕಿರ್ಚಾಡ್ಬಿಟ್ರು. ಆಮೇಲೆ ಎಲ್ಲ ಆಚೆ ಬಂದಮೇಲೆ ಸ್ವಲ್ಪ ಟೈಮ್ ಕೊಟ್ಟು ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದರ್ಶನ ಅಂತೂ ಚೆನ್ನಾಗಾಯಿತು. ಅಷ್ಟೊತ್ತು ಕಾಯ್ದಿದ್ದಕ್ಕೂ ಕೂಡ ದೇವ್ರದ್ದು ದರ್ಶನ ಚೆನ್ನಾಗಿ ಸಿಕ್ತು ಅಂತ ಅದೊಂದು ಖುಷಿ ಪಡೋ ವಿಚಾರ. ಆ್ಯಂಡ್ ಆಚೆ ಬಂದಮೇಲೆ ಈ ಕಡೆ ಸೈಡೂ ಕೂಡ ಚೆನ್ನಾಗೇ ಫ್ಲವರ್ದು ಎಕ್ಸಿಬಿಷನ್ ಥರ ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಜಾಸ್ತಿ ಜನನೇ ಆಗ್ತಾಯಿದ್ರು. ನೈಟೂ ಕೂಡ 2 ಗಂಟೆಯಿಂದ 3 ಗಂಟೆ ಟೈಮ್ ಬಿಟ್ಟು ಇನ್ನು ಮಿಕ್ಕಿದ ಟೈಮಲ್ಲೆಲ್ಲೂ ಕೂಡ ದರ್ಶನಕ್ಕೆ ಅವಕಾಶ ಐತೆಂತೆ. ಸೊ ಹಾಗಾಗಿ ಜಾಸ್ತಿ ಜನ ಬರ್ತಾನೆ ಇದ್ದರು. ಮತ್ತು ಇಲ್ಲೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೆಕ್ಕೊತಾಯಿದ್ರು. ನಾನು ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಹಾಸನಾಂಬ ದೇವ್ರ ದೇವಸ್ಥಾನದ ಮುಂದೆ ಇನ್ನೊಂದು ದೇವಸ್ಥಾನ ಇತ್ತು, ಅದನ್ನು ಕೂಡ ದರ್ಶನ ಮಾಡಿಕೊಂಡೆ. ಬಟ್ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ಎಷ್ಟಾಯಿತು ಅಷ್ಟನ್ನ ನಾನು ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ ಅಂತ ಅಂದ್ಕೊತೀನಿ. ಇಲ್ಲೆಲ್ಲ ತೆಕ್ಕೊತಾಯಿದ್ರು, ಫುಲ್ ಕ್ರೌಡ್ ಆಗೋಯಿತು. ಏನು ಪೊಲೀಸವ್ರು ಇದ್ದಾರೆ, ಎಲ್ಲರೂ ಕೂಡ ಕಳಿಸ್ತಾ ಇದ್ರು. ಸೊ ಹಂಗಾಗಿ ಅದನ್ನು ತೋರಿಸೋದಕ್ಕಾಗಲಿಲ್ಲ. ಆ್ಯಂಡ್ ಹಂಗೆ ಬಂದರೆ ಮುಂದಕ್ಕೆ ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಇಸ್ಕಾನ್ ಟೆಂಪಲ್ ಅವರು ಇದನ್ನು ಕೊಡ್ತಾ ಇರೋದು ಅಂತ ಹೇಳ್ಬಿಟ್ಟು ಮೈಕಲ್ ಏನೋ ಅನೌನ್ಸ್ ಮಾಡ್ತಾ ಇದ್ರು. ಆ ಪ್ರಸಾದ ಕೂಡ ತೊಗೊಂಡು ಹಂಗೇ ಲಾಡು ಎಲ್ಲ ಕೊಡ್ತಾಯಿದ್ರು. ಲಾಡೂ ಕೂಡ 60 rupees 2 ಲಾಡು ಇರುತ್ತೆ. ತೊಗೊಂಡು ಸಂಪ್ರೀತ್ ಅವರು 3 ಕಾಲ್ಗೆನೆ ಅವ್ರ ದರ್ಶನ ಎಲ್ಲ ಮುಗ್ದೋಯ್ತು. ಮಕ್ಳು ಇದ್ದಿದ್ದಕ್ಕೆ ಮುಂದಕ್ಕೆ ಬಿಟ್ಟಿದ್ರಲ್ಲ. ಸೊ ಹಂಗಾಗಿ ಹಂಗೆ ಒಂದು ರೌಂಡ್ ಜಾತ್ರೆ ಎಲ್ಲ ಇತ್ತು. ಅಲ್ಲೇ ಹಂಗೆ ಒಂದು ಕ್ರೌನ್ನ ತೊಗೊಂಡೆ ನಾನು. ಇದನ್ನು ಸಂಪ್ರೀತ್ ಅವರು ಒಂದು ತಮಟೆ ತೊಗೊಂಡ್ರು. ಈ ಕ್ರೌನ್ ಅವ್ರ ಹತ್ರ ಸೇರ್ಕೊಂತು, ತಮಟೆ ನನ್ನ ಹತ್ರ ಸೇರ್ಕೊಂತು ಮನೆಗೆ ಬರೋ ಅಷ್ಟರಲ್ಲಿ. ಅದನ್ನೆಲ್ಲ ತೊಗೊಂಡು ಹಂಗೆ ನೆಟ್ಕೊಂಡು ಸ್ಲಿಪ್ಪರ್ ಅಲ್ಲಿ ಬಿಟ್ಟಿದ್ವಲ್ಲ, ಅದೊಂದು ಸ್ಲಿಪ್ಪರ್ ಎಲ್ಲ ಹಾಕ್ಕೊಂಡು ಅಲ್ಲಿ 10 rupees ಪೇರ್ ಅಂತೆ, ಸೇಫಾಗಿ ನೋಡ್ಕೊಂಡಿರ್ತಾರೆ ಒಟ್ಟಿನಲ್ಲಿ. ಅದನ್ನೆಲ್ಲ ಹಾಕ್ಕೊಂಡು ಇವಾಗ 8:42 ಆಗಿತ್ತು. ನಾವು ಅಲ್ಲಿಂದ ಬಿಟ್ಟು ಆಟೋ ಹೊತ್ಕೊಂಡಾಗ ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ ಕೂಡ ಆಗಿತ್ತು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದು ಟ್ರೈನಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಬಸ್ಸಿಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಲ್ಲೇ ಊಟನೂ ಕೂಡ ಎಲ್ಲರೂ ಮಾಡ್ಕೊಂಡ್ವಿ. ನಾನು ಚಪಾತಿ ಊಟ ತಿನ್ಕೊಂಡೆ. ಆ್ಯಂಡ್ ಬಸ್ ಹತ್ತೋದಕ್ಕೆ ಬಂದ್ವಿ. ಬಸ್ಸಲ್ಲಿ ನಾನ್ ಸ್ಟಾಪು ಕುಣಿಗಲ್ ಸ್ಟಾಪ್ ಕೊಡಲ್ಲ, ಹಂಗೆ ಹಿಂಗೆ ಅಂದರು ಟಿ ಸಿ ಅವ್ರಿಗೆಲ್ಲ ಹೇಳಿ. ಅವರು ಪಾಪ ಜಗಳ ಎಲ್ಲ ಮಾಡಿ ಹೆಂಗೋ ಒಂದು ಬಸ್ ಸಿಕ್ತು ಹತ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಇವಾಗ ಕುಣಿಗಲ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. 12:40 ಆಗಿತ್ತು ಟೈಮು. ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿ ಬರೋಕ್ಕೆ ಹೇಳಿದ್ದೆ. ಅವ್ರು ಬಂದಿದ್ದರು, ಅವ್ರು ಬರ್ತಾರೆ ಇವಾಗ ಕರ್ಕೊಂಡು ಹೋಗೋದಕ್ಕೆ. ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ನಾನು, ನಮ್ಮ ಅತ್ತೆ ಅವ್ರ ಮಗಳು ಮತ್ತು ಅವ್ರ ಹುಡುಗಿ 3 ಜನನೂ ಅಡ್ಜಸ್ಟ್ ಮಾಡ್ಕೊಂಡು ಇನ್ನೇನು ಟೈಮ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು, ಇದು ಟ್ರಾಫಿಕ್ ರೂಲ್ಸ್ ಪ್ರಕಾರ ರಾಂಗು, ಬಟ್ ಏನು ಮಾಡೋಕ್ಕಾಗಲ್ಲ. ನನ್ನ ತಮ್ಮನ ಎದ್ದೋಳು ಅಂತ ಹೇಳಿದ್ರೆ ಅವ್ನು ಎದ್ದೋಳ್ತೀನೋ ಏನೋ ಡೌಟು ಅಂತ ಹೇಳಿದ್ದೆ. ಹಂಗಾಗಿ ಹಸ್ಬೆಂಡ್ನೇ ಕರ್ಸ್ಕೊಂಡಿದ್ದೆ. ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. 8 hours ಆಯಿತು ದರ್ಶನ ಮಾಡೋದಕ್ಕೆ. ನಾವು ನೀವು ಏನಾದರೂ ಹಾಸನಾಂಬ ದರ್ಶನಕ್ಕೆ ಹೋಗಬೇಕು ಅಂತ ಇದ್ದರೆ 3 ತಾರೀಕಷ್ಟರಲ್ಲಿ ಹೋಗಿ ದರ್ಶನ ಮಾಡಿ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.